Hi, welcome back to my channel, Shailu Vlogs. So, ivattu hogta idini. Sound. So, nenne class ig hogilla, ivattu hogta idini. Weather kuda full cool agide. Banni. Ivattu class alli nenne en madsudru, ivattu en madustare nodana. ನಾನು ಮತ್ತು ನಮ್ಮ ಮ್ಯಾಮ್ ಇಬ್ಬರೂನು ಇಲ್ಲಿ ಡಾಲ್ಫಿನ್ಗೆ ಬಂದಿದ್ವಿ ಬಿಕಾಸ್ ನಮ್ಮ ಮ್ಯಾಮ್ದು ಇವತ್ತು ಬರ್ತ್ಡೇ ಇದೆ ಈ ಮ್ಯಾಮ್ದಲ್ಲ ಇನ್ನೊಬ್ಬರು ಮ್ಯಾಮ್ದು ಸೊ ಅವರ ಬರ್ಡೇಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಮ್ಯಾಮ್ ನನ್ನ ಡಾಲ್ಫಿನ್ಗೆ ಕರ್ಕೊಬಂದಿದ್ರು ಇವರೇ ಮ್ಯಾಮ್ ಬರ್ಡೇ ಗರ್ಲ್ ಸೊ ತುಂಬ ಪ್ರಿಯಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಮ್ಯಾಮು ಸೊ ಹ್ಯಾಪಿ ಬರ್ಡೇ ಮ್ಯಾಮ್ ಒನ್ಸ್ ಅಗೇನ್ ಹ್ಯಾಪಿ ಹ್ಯಾಪಿ ಬರ್ಡೇ ನೀವು ಅಂದ್ಕೊಂಡಿದ್ದೆಲ್ಲ ಸಿಗಲಿ ನಿಮಗೆ ಹ್ಯಾಪಿಯಾಗಿ ಚೆನ್ನಾಗಿರಿ ಲೈಫಲ್ಲಿ ಅಂತ ಎಲ್ಲರೂ ವಿಶ್ ಮಾಡಿದ್ವಿ ಸೊ ಒಂದಷ್ಟು ಡಿಸ್ಟರ್ಬೆನ್ಸ್ ಇತ್ತು ಹಾಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ಇಲ್ಲೆಲ್ಲರೂ ನಮ್ಮ ಅಕಾಡೆಮಿಯಲ್ಲಿ ಯಾರೆಲ್ಲ ಇದ್ದೀವಲ್ವಾ ಮ್ಯಾಮ್ ಆಗಿರ್ಬೋದು ಮತ್ತು ನಾವು ಕಲಿಯೋದಕ್ಕೆ ಯಾರೆಲ್ಲ ಬಂದಿದ್ದೀವಿ ಕೋರ್ಸ್ಗೆ ಅವರೆಲ್ಲರೂ ವಿಶ್ ಮಾಡ್ತಾ ಇದ್ವಿ ಮ್ಯಾಮ್ಗೆ ಮ್ಯಾಮ್ ಅಂತೂ ಎಲ್ಲರನ್ನೂ ಕರೆದು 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 ಕೇಕ್ ತಿನ್ನಿಸಿ ಪಾಪ ಎಲ್ಲರನ್ನು ಬನ್ನಿ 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 ಅಂತ ಇದ್ದರು ಸೊ ಇವರು ಉಷಾ ಮ್ಯಾಮ್ ಮತ್ತು ನೇಲ್ ಆರ್ಟ್ಗೆ ಕೂಡ ಜಾಯ್ನ್ ಆಗಿದ್ದಾರೆ ಇಬ್ಬರು ಅವ್ರನ್ನ ಕೂಡ ಮ್ಯಾಮು ಕರೆದಿದ್ರು ಇಲ್ಲ ಇವತ್ತು ಅವ್ರದ್ದು ನೈಲ್ ಆರ್ಟ್ ಕ್ಲಾಸ್ ಲಾಸ್ಟ್ ಬೇರೆ ನಾವು ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ ಇವರು ನಮ್ಮ ಮ್ಯಾಮ್ ನಿವೇದಿತಾ ಮ್ಯಾಮ್ ಸೊ ಹಾಗೆ ನೋಡ್ತಾ ಇರಿ ಯಾರ್ಯಾರೆಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ಇವರು ನೇಲ್ ಆರ್ಟ್ಗೆ ಇಬ್ಬರು ಇದ್ದಾರೆ ಅಂತ ಹೇಳಿದ್ನಲ್ಲ ಇವರು ರಿಂಕು ದೀದಿ ಅಂತ ಸೊ ಇವರು ನಾರ್ತ್ ಅವರು ಕನ್ನಡ ಬರೋದಿಲ್ಲ ಇವರಿಗೆ ಕನ್ನಡ ಬರುತ್ತೆ ವೆರಿ ಗುಡ್ ಹಾರ್ಟೆಡ್ ಅಂತ ಹೇಳ್ಬೋದು ಇವರಿಬ್ರು ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ರು ಹಾಗೆ ಅವ್ರದ್ದು ಇವತ್ತು ನೇಲ್ ಆರ್ಟ್ ಕ್ಲಾಸ್ ಕಂಪ್ಲೀಟಾಗಿ ಮುಗೀತು ಸೊ ಎಲ್ಲರೂ ವಿಶ್ ಮಾಡಿದ್ವಿ ಎಂಜಾಯ್ ಮಾಡಿದ್ವಿ ನೆಕ್ಸ್ಟ್ ವಿಸಿಟಿಂಗ್ ನಂದೇ ನೆನ್ನೆ ಸೊ ನನ್ನೇ ಝೂಮ್ ಹಾಕ್ಬಿಟ್ಟಿದ್ದಾರೆ ನೋಡಿ ಎಷ್ಟು ದಪ್ಪು ಕಾಣಿಸ್ತಾ ಇದ್ದೀನಲ್ಲ ಇದರಲ್ಲಿ ಇವಾಗ ಝೂಮ್ ಔಟ್ ಮಾಡಿದ್ರು ಇದೆಲ್ಲ ಏನೋ ಒಂಥರ ಮೆಮೋರೀಸ್ ಅಂದರೆ ಮ್ಯಾಮ್ಗೂ ಮೆಮೋರೀಸ್ ಇರುತ್ತೆ ಬಟ್ ನಾವು ನಾವು ಅಕಾಡೆಮಿಗೆ ಜಾಯ್ನ್ ಆಗಿದ್ದೀವಿ ನಾವು ಕೋರ್ಸ್ನ ತೊಗೊಂಡಿದ್ದೀವಿ ಅಂತ ಅಂದರೆ ಇದೆಲ್ಲ ಒಂಥರ ಸ್ವೀಟ್ ಮೆಮೋರೀಸ್ ಅಂತಲೇ ಹೇಳ್ಬೋದು ನಾವು ಈ 3 ಮಂತ್ಸ್ ಇಲ್ಲಿಂದ ಏನು ಕಲ್ತ್ವಿ ಏನನ್ನ ತೊಗೊಂಡೋಗ್ತಾ ಇದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾಕಂದರೆ ನಾವು ಫಸ್ಟು ಕೋರ್ಸ್ ಮಾಡ್ತಾ ಇರೋದಿಲ್ಲ ನೆನೆ ಸೊ ಇದೆಲ್ಲ ಲೈಫ್ ಟೈಮ್ ಮೆಮೋರಿ ಅಂತಲೇ ಹೇಳ್ಬೋದು ಇದೆಲ್ಲ ನಾವು ಚೆರಿಷ್ ಮಾಡುವಂಥ ವಿಷಯ ನೆನೆ ಸೊ ಏನೋ ಒಂಥರ ಖುಷಿ ಆಯಿತು ನನಗಂತೂ ಹಾಗೆ ಮ್ಯಾಮ್ ಇವತ್ತು ಬರ್ಡೇಗೆ ಪಾರ್ಟಿ ಕೂಡ ಕೊಡಿಸಿದ್ರು ನಾನ್ ವೆಜ್ ಪಾರ್ಟಿ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಎಗ್ ಎಲ್ಲ ಮಾಡಿದರು ಸೊ ವಿ ಆರ್ ವೆರಿ ಹ್ಯಾಪಿ ಬಿಕಾಸ್ ನೋಡಿ ಮ್ಯಾಮೇ ಬರ್ಡೇ ಸೆಲೆಬ್ರೇಷನ್ ಅಂತ ಅಂದ್ರೂ ಎಲ್ಲರಿಗೂ ಊಟದ ಅರೇಂಜ್ಮೆಂಟ್ ಮಾಡಿಸಿದ್ರು ಮ್ಯಾಮ್ ಇದು ಒಂಥರ ಖುಷಿ ವಿಷಯ ಯಾಕಂತಂದರೆ ನಾರ್ಮಲ್ ಎಲ್ಲರೂ ಅಂತಂದರೆ ಬರ್ಡೇ ವಿಶ್ ಮಾಡ್ತೀವಿ ಓಕೆ ಕೇಕ್ ಕಟ್ ಆಯ್ತಾ ನಡ್ರಿ ಮನೆಗೆ ಅಂತ ಅಂತೀವಿ ಬಟ್ ಮ್ಯಾಮು ನಮಗೆ ಗೊತ್ತಿರಲಿಲ್ಲ ಸೀರಿಯಸ್ಲಿ ಮ್ಯಾಮು ಅರೇಂಜ್ ಮಾಡ್ತಾರೆ ಅಂತ ಬಟ್ ತುಂಬಾ ಚೆನ್ನಾಗಿತ್ತು ಊಟದ ಬಗ್ಗೆ ಮಾತಾಡೋಂಗೆ ಎಲ್ಲ ಬ್ಯಾಟಿಂಗ್ ಅಂತೂ ಆಯಿತು ಇದೆಲ್ಲ ಆದಮೇಲೆ ನಂದು ಹೇರ್ ಸ್ಪಾ ಇತ್ತು ಇವತ್ತು ಸೊ ನನ್ನ ಫ್ರೆಂಡ್ಸನ್ನೇ ಇವತ್ತು ಹೇರ್ ಸ್ಪಾ ಮಾಡ್ತಾ ಇದ್ದಾರೆ ಇಬ್ಬರು ಜಾಯ್ನ್ ಆಗಿದ್ದಾರೆ ಬಿಕಾಸ್ ಸ್ವಲ್ಪ ಟೈಮ್ ಬೇಗ ಸೇವ್ ಆಗುತ್ತೆ ಅಲ್ವಾ ಇಬ್ಬರು ಇದ್ದರೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾ ಇದ್ದಾರೆ ಹಾಗೆ ಮ್ಯಾಮ್ ಕೂಡ ಅಲ್ಲಿ ಜಾಯ್ನ್ ಆಗಿ ಹೇಳ್ಕೊಡ್ತಾ ಇದ್ದಾರೆ ಹೇರ್ ಸ್ಪಾಗೆ ಪಾರ್ಟಿಷನ್ ಎಲ್ಲ ಹೆಂಗೆ ಮಾಡಬೇಕು ಸೊ ಅದೆಲ್ಲ ನಾವು ಕಲಿಯೋಂಥ ತುಂಬ ಇರುತ್ತೆ ಅಲ್ವಾ ಹಾಗಾಗಿ ಸೊ ಇವಾಗ ಎಂತ ಎಲ್ಲ ಹೇರ್ ಸ್ಪಾಗೆ ಕ್ರೀಮ್ ಎಲ್ಲ ಅಪ್ಲೈ ಮಾಡಾಯಿತು ಇವಾಗ 1 15 to 20 minutes ಸ್ಟೀಮ್ ತೊಗೋಬೇಕಲ್ವಾ ಸೊ ಹಾಗಾಗಿ ಅದು ಹೇರ್ ಏನಿದೆ ಸ್ಪಾ ಮಾಡುವಾಗ ಮಸಾಜ್ ಎಲ್ಲ ಮಾಡಿರ್ತಾರೆ ಈಗ ಒಂದು ನಾಟ್ನ ಹಾಕಿ ಸ್ಟೀಮರ್ ಕೆಳಗಡೆ ಕೂತಿದ್ದೀವಿ ಅದು ನೋಡ್ತಾ ಇರ್ಬೋದು ಹೋಗೆ ಬರ್ತಾ ಇದೆ ಸೊ ಇದು ಒಂದು 15 to 20 minutes ಅಷ್ಟೇ ಇದಾದಮೇಲೆ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿ ಶಾಂಪೂಯಿಂದ ವಾಶ್ ಮಾಡಿ ಇವಾಗ ಬ್ಲೋ ಡ್ರೈ ಮಾಡ್ತಿದ್ದಾರೆ ಸಿಂಧು ಬ್ಲೋ ಡ್ರೈ ಮಾಡ್ತಿದ್ದಾರೆ ನನಗೆ ಸೊ ಬ್ಲೋ ಡ್ರೈ ಮಾಡಿದ್ವಿ ಅಂತಂದರೆ ಏನೋ ಒಂಥರ ರಿಫ್ರೆಶಿಂಗ್ ಜ್ಯೋತಿ ಬಂದು ಕಾಫಿ ಟೈಮ್ ಇತ್ತು ಸೊ ಹಾಗಾಗಿ ಕಾಫಿ ಕುಡಿತಾ ಇದ್ದಾರೆ ಅವರು ಹಾಗೆ ನಾನು ಹೇಳ್ತಾ ಇದ್ದೆ ಸಿಂಧು ಕೂಡ ನನ್ನ ಹೇರು ನೋಡಿ ಎಷ್ಟು ಹೇರ್ ಲಾಸ್ ಆಗಿದೆ ನನಗೆ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿ ಹಾಗೆ ತುಂಬ ಜನ ಕೇಳ್ತಿದ್ರಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ರೆ ಹೇರ್ ಫಾಲ್ ಆಗುತ್ತಾ ಹೇರ್ ಲಾಸ್ ಆಗುತ್ತಾ ಅಂತ ಬಟ್ ಹೆಂಗೆ ಮಾಡಿರ್ತಾರೆ ಹೇರ್ ಸ್ಟ್ರೈಟ್ನಿಂಗ್ನ ಆರ್ ಹೇರ್ ಸ್ಮೂತ್ನಿಂಗ್ನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ನನಗಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಬಿಕಾಸ್ ನಾವು ಅವ್ರ ಹ್ಯಾಂಡ್ ಓವರ್ಗೆ ನಮ್ಮ ಹೇರ್ನ ಕೊಡ್ತೀವಿ ಅಂತಂದರೆ ಏನೂ ಆಗಲ್ಲ ನಮ್ಮ ಹೇರು ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಕೊಡ್ತೀವಿ ಬಟ್ ಹೇರ್ ಸ್ಟ್ರೈಟ್ನಿಂಗ್ ಕೂಡ ಈಗ ಕಂಪ್ಲೀಟಾಗಿ ಹೋಯಿತು ಮತ್ತು ನನ್ನ ಹೇರ್ ಕೂಡ ತುಂಬಾ ಫಾಲ್ ಆಗಿದೆ ಹೇರ್ ಫಾಲ್ ಆಗಿದೆ
ಸೊ ಇದರಿಂದ ನೋಡಿಕೊಂಡು ಹೇರ್ ಸ್ಟ್ರೈಟ್ನಿಂಗ್ ಅವ್ರ ಸ್ಮೂತ್ನಿಂಗ್ನ ನೀವು ಮಾಡಿಸಿ. ಗೊತ್ತಿಲ್ಲದೆ ಅಂತೂ ಕೈ ಹಾಕೋಕೆ ಉದ್ದಕ್ಕೆ ಹೋಗಬೇಡಿ ಯಾರೂನು, ಬಿಕಾಸ್ ಹೇರ್ ಫಾಲ್ ಆಯಿತು ಅಂತಂದರೆ ನಮ್ಮ ಹೇರ್ ಎಷ್ಟು ಥಿಕ್ನೆಸ್ ಆಗಿರುತ್ತೆ ಹಿಂಗೆಲ್ಲ ಮಾಡಿಸಿದ್ಮೇಲೆ, ಗೊತ್ತೋ ಗೊತ್ತಿಲ್ಲದೆ ಮಾಡಿಸಿದ್ಮೇಲೆ ಎಡ್ವರ್ಟ್ ಹಾಗೆ ಆಗುತ್ತೆ. ಸೊ ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೊಂಡಿರೋರ ಹತ್ರ ನೀವು ಮಾಡಿಸಿ. ಎಲ್ಲರೂ ಒಂದೇ ಥರ ಮಾಡ್ತಾರೆ ಅಂತಲ್ಲ, ಬಟ್ ಚೆನ್ನಾಗಿ ಮಾಡ್ತಾರೆ ತುಂಬಾ. ಸೊ ಹಾಗಾಗಿ ಚೆನ್ನಾಗಿ ತಿಳ್ಕೊಂಡಿರೋರ ಹತ್ರ ನೀವು ಹೇರ್ ಸ್ಟೈಲ್ ಆರ್ ಹೇರ್ ಸ್ಪಾ, ಹೇರ್ ಟ್ರೀಟ್ಮೆಂಟ್ಸು, ಸ್ಮೂತ್ನಿಂಗ್, ಸ್ಟ್ರೈಟ್ನಿಂಗ್ ಎಲ್ಲ ಕೂಡ ಮಾಡಿಸ್ಬೋದು. ಸೊ ನಾನು ಬಂದೆ ಕ್ಲಾಸಿಂದ, ಇವತ್ತು ಹೇರ್ ಸ್ಪಾ ಆಯಿತು, ಒಂದು ಒಳ್ಳೆ ಹೇರ್ ಸ್ಪಾ ಮಾಡಿಸಿದ್ದಾಯಿತು. ಸೊಪ್ಪು ಅಂತ ಕೂಗ್ತಾರೆ, ಸಡನ್ ನಾನು ಟೆರೆಸ್ ಮೇಲೆ ಹೋಗುವಾಗಲೇ ಸೊಪ್ಪು ಅಂತ ಕೂಗ್ತಾ ಇದ್ದಾರೆ. ಕೆಳಗಡೆ ಹೋಗಿ ಇವಾಗ ಸೊಪ್ಪು ತಗೋಬಿಡೋಣ, ಇವತ್ತು ಮಿಸ್ ಆದರೆ ಅವ್ರು ನಾಳೆ ಮತ್ತೆ ಸಿಗಲ್ಲ. ಎಷ್ಟು ಅಂಕಲ್ ಸೊಪ್ಪು? ಕೊಡಿ ಅಂಕಲ್ ಇನ್ನೊಂದು ಎಕ್ಸ್ಟ್ರಾ, ಇನ್ನೊಂದು ಎಕ್ಸ್ಟ್ರಾ ಈ ಸೊಪ್ಪು ಬರುತ್ತೆ ಕೊಡಿ. ಈ ಸೊಪ್ಪ ಕೊಟ್ಬಿಟ್ರೆ ಅಷ್ಟೇ ನಾನು ಹೋಗದೆ. ಇನ್ನೇನು ಸೊಪ್ಪು ಇಟ್ಟಿದ್ರೆ? ಕೀರಿ ಇದೆ, ಗಂಟು ಇದೆ, ಕೊತ್ತಂಬರಿ ಇದೆ, ಕರ್ಬೇವು ಇದೆ. ಸಾಕು ಈಗ. ಕೊತ್ತಂಬರಿ, ಕೊತ್ತಂಬರಿ ಇದೆ 10 ರೂಪಾಯಿ 3 ಸಾಕು. ಯಾಕಂದ್ರೆ ಇನ್ನೊಂದು 20 ರೂಪಾಯಿ ಕೇಳ, ಇನ್ನೊಂದು ಕೊಡ್ತೀನಿ ಬೇಕಾದ್ರೆ. ಸಾಕು, ಹಂಗ್ ಮಾಡಿ. ನಾನು ಕ್ಲಾಸಿಂದ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದೆ. ಎರಡು ದಿನದಿಂದ ಬಿಸಿಲೇ ಇಲ್ಲ, ಫುಲ್ ಸಿಕ್ಕಾಪಟ್ಟೆ ಸೋನೆ, ಮಳೆ ಎಲ್ಲ ಸೋನೆ ಬಂದಿದ್ದ ರೀಸನಿಂದ. ಮಮ್ಮಿ ಅಂತೂ ಕೆಳಗಡೆನೆ ಬಟ್ಟೆ ಒಗೆದು ಹಾರಾಕ್ಬಿಟ್ಟಿದ್ರು, ಅದು ಒಣಗೇ ಇರಲಿಲ್ಲ ಎರಡು ದಿನ ಆದ್ರೂ. ಇವತ್ತು ಎಲ್ಲ ಒಣಗಿ ಒಂದಷ್ಟು ಹಾಕಿದ್ದಾರೆ ಇಲ್ಲಿ. ಸೊ ಅದನ್ನೆಲ್ಲ ತಗೋತಾ ಇದ್ದೀನಿ, ಯಾಕಂದರೆ ಮತ್ತೆ ಮಳೆ ಏನಾದರೂ ಬಂತು ಅಂತ ಅಂದರೆ ಮುಗೀತಿದ್ರು ಕತೆ ಎಲ್ಲ ಅಲ್ವಾ. ಜಾಸ್ತಿ ಬುಜ್ಜಿ ಬೇಬಿದೆ ಇದೆ ಇಲ್ಲಿ, ಒಂದು ಶಾರ್ಟ್ಸು, ಒಂದು ಟೀ ಶರ್ಟ್ಸು ಇದೆ ಇದೆ. ಮತ್ತು ಹೇರ್ ಸ್ಪಾ ಅಂತೂ ಆಯಿತು, ನೈಸ್, ಚೆನ್ನಾಗಿತ್ತು ಅಂತ ಹೇಳ್ಬೋದು ಹೇರ್ ಸ್ಪಾ ಎಲ್ಲ. ಸೊ ಫ್ರೆಂಡ್ಸ್, ಇವಾಗ ಒಡೆನ ಮಾಡ್ತಾ ಇದ್ವಿ, ಮಸಾಲೆ ಒಡೆನ. ಇವಾಗಂತೂ ವೆದರ್ ಸಿಕ್ಕಾಪಟ್ಟೆ ಚೇಂಜ್ ಇದೆ, ಹಾಗೆ ತುಂಬ ಚಳಿ ಕೂಡ ಇದೆ. ಅಂದ್ಬಿಟ್ಟು ಲೈಟಾಗಿ ಒಂದು ಸ್ವಲ್ಪನೇ ಒಡೆಗಳಾಗೋಂಗೆ ಕಾಳುಗಳನ್ನ ನೆನೆಸಿಟ್ಟಿದ್ವಿ. ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ನಾನು ತೋರಿಸ್ತೀನಿ ದೂರದಿಂದ, ನಿಮಗೆ ಗೊತ್ತಾಗ್ತಾ ಇದೆಯಾ ಯಾರು ಅಂತ? ರಂಜು ಬಂದಿದ್ದಾಳೆ, ಎಷ್ಟು ತಿಂಗಳಾದಮೇಲೆ ಬಂದಿದ್ದಾಳೆ ನೋಡಿ ರಂಜು. ಇನ್ಮೇಲೆ ಬ್ಯುಸಿ, ನಮ್ಮ ಮನೆಗೆ ಬರೋದೇ ಇಲ್ಲ ಅನಿಸುತ್ತೆ ರಂಜು. ಏನಕ್ಕೆ ಕೋಪ ಮಾಡ್ಕೊಂಡ್ರಾ, ಜಗಳಾಡಿದ್ರಾ, ಹೀಗೆಲ್ಲ ಕೇಳೋಕೆ ಹೋಗಬೇಡಿ. ಬಿಕಾಸ್ ರಂಜು ಜಾಬ್ಗೆ ಹೋಗ್ತಾ ಇದ್ದಾಳೆ, ಹಂಗಾಗಿ ಇನ್ಮೇಲೆ ತೀರಾ ಕಮ್ಮಿ ಅಂತ ಹೇಳ್ಬೋದು. ಅವಳು ಮಾರ್ನಿಂಗ್ ಹೋದರೆ 10:00 ಬರೋದೇ 6:30 ಆಗುತ್ತೆ ಅವಳು ಆಫೀಸಿಂದ ಬರೋದೇ. ಸೊ ಹಂಗಾಗಿ ಇನ್ಮೇಲೆ ಬರೋದು ತೀರಾ ಕಮ್ಮಿ. ಇವಾಗಲಂತೂ ಸ್ವಲ್ಪ ಅದು ಇದು ಅಂದ್ಕೊಂಡು ಬರ್ತಾನೇ ಇರಲಿಲ್ಲ, ಆದರೆ ಸಾಟರ್ಡೆ ಸಂಡೆ ಇದ್ದರೆ ಮಾತ್ರ ಅವಳು ಇವಾಗ ಫ್ರೀ ಇರೋದು. ಇನ್ನು ಸಿಗೋದಿಲ್ಲ ಅವಳು ನಮ್ಮ ಕೈಗೆ ಬಿಕಾಸ್ ಆಫ್ ಹರ್ ವರ್ಕ್. ಸೊ ತುಂಬ ಜನ ಕೇಳ್ತಿರ್ತೀರ, ರಂಜು ಯಾಕೆ ಬರ್ತಿಲ್ಲ, ರಂಜು ಯಾಕೆ ಬರ್ತಿಲ್ಲ. ಮೇ ಬಿ ಬಂದಿಲ್ಲ ಅಂದರೆ ಎಲ್ಲೋ ಜಗಳ ಆಡ್ಕೋಬಿಟ್ಟಿರ್ಬೇಕಪ್ಪ ಈ ರೀತಿ ಅನ್ಕೋತೀರ. ಬಟ್ ಇವತ್ತು ಬಂದಿದ್ದಾಳೆ, ಸೊ ಹಂಗಾಗಿ ತೋರಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ, ಥ್ಯಾಂಕ್ ಯು ಫಾರ್ ವಾಚಿಂಗ್.